ಶಿವೆ ಶೃಂಗಾರಾರ್ಧ ತದಿತರಜನೆ ಕುತ್ಸುನ ಪರಾ ಸರೋಷಾ ಗಂಗಾಯಾಂ ಗಿರಿಶಚರಿತೆ ವಿಸ್ಮಯವತಿ ಹರಾಹಿಭ್ಯೋ ಭೀತಾ ಸರಸಿರುಹ ಸೌಭಾಗ್ಯಜಯಿನಿ ಸಖೀಷು ಸ್ಮೇರಾತೆ ಮಯಿ ಜನನಿ ದೃಷ್ಟಿ ಸಕರುಣಾ. ತಾಯೇ, ನಿನ್ನ ದೃಷ್ಟಿಯು ಸದಾಶಿವನಲ್ಲಿ ಶೃಂಗಾರ ರಸದಿಂದ ತುಂಬಿರುವುದು, ಇತರರಲ್ಲಿ ಬೀಭತ್ಸ ರಸದಿಂದ ಕೂಡಿದೆ. ಸಪತ್ನಿಯಾದ ಗಂಗೆಯ ವಿಷದಲ್ಲಿ ರೌದ್ರ ರಸ ತಳೆದಿರುವುದು, ಶಿವನ ತ್ರಿಪುರ ವಿಜಯಾದಿ ಚರಿತ್ರೆಯಲ್ಲಿ ಆಶ್ಚರ್ಯ ರಸಯುಕ್ತವಾಗಿರುವುದು, ಪರಮೇಶ್ವರನ ಆಭರಣಗಳಾದ ಸರ್ಪಗಳಿಂದ ಭಯರಸಯುಕ್ತವಾಗಿರುವುದು, ತಾವರೆಗಳಿಗೆ ರಕ್ತವರ್ಣ ಉಂಟು ಮಾಡುತ್ತಿದೆ, ಒಡನಾಡಿಗಳಲ್ಲಿ ಹಾಸ್ಯರಸಯುಕ್ತವಾಗಿರುವುದು ಮತ್ತು ಭಕ್ತನಾದ ನನ್ನಲ್ಲಿ ಕರುಣೆಯಿಂದ ಕೂಡಿರುವುದು. ಗತೆ ಕರ್ಣಾಭ್ಯರ್ಣಂ ಗರುತ ಇವ ಪಕ್ಷ್ಮಾಣಿ ದಧತಿ ಪುರಾಂಭೇತುಶ್ಚಿತ್ತ ಪ್ರಸಮರಸ ವಿದ್ರಾವಣ ಫಲೇ ಇಮೇ ನೇತ್ರೇ ಗೋತ್ರಾಧರಪತಿ ಕುಲೋತ್ತಂ ಸಕಲಿಕೆ ತವಾ ಕರ್ಣಾಕೃಷ್ಟ ಸ್ಮರ ಶರವಿಲಾಸಂ ಕಲಯತಃ. ಹಿಮವಂತನ ಕುಲಕ್ಕೆ ಶಿರೋಭೂಷಣವಾಗಿರುವವಳೆ, ನಿನ್ನ ಈ ಎರಡೂ ಕಣ್ಣುಗಳು ಅಂಬಿನ ಗರಿಗಳಂತಿರುವ ರೆಪ್ಪೆಗಳನ್ನು ಧರಿಸಿ ಕರ್ಣ ಸಮೀಪವನ್ನ ಹೊಂದಿ ತ್ರಿಪುರಾಂತಕನ ಶಾಂತ ರಸವನ್ನ ಕೆಡಿಸಿದ ಫಲವುಳ್ಳವಾಗಿ ಕಿವಿಯವರೆಗೆ ಎಳೆಯಲ್ಪಟ್ಟ ಮನ್ಮಥನ ಬಾಣಗಳಂತೆ ಕಾಣುತ್ತವೆ. ವಿಭಕ್ತತ್ರೈರ್ವರ್ಣ್ಯಂ ವ್ಯತಿಕರಿತಲೀಲಾಂಜನತಯಾ ವಿಭಾತಿ ತ್ವನ್ನೇತ್ರತ್ರಯಮಿದಮೀಶಾನದಯ್ಯೇ ಪುನಃಸ್ರಷ್ಟುಂ ದೇವಾನ್ ದ್ರುಹಿಣ ಹರಿರುದ್ರಾನುಪರತಾನ್ ರಜಸ್ಸತ್ವಂ ಬಿಭ್ರತ ತಮೈತಿ ಗುಣಾನಾಂ ತ್ರಯಮಿವ. ಈಶಾನ ಪ್ರಿಯೆ, ವಿಲಾಸಕ್ಕಾಗಿ ಅಲಂಕರಿಸಲ್ಪಟ್ಟ ಕಾಡಿಗೆಯಿಂದ ಕೂಡಿ ಬಿಳುಪು, ಕೆಂಪು, ಕಪ್ಪು ಎಂಬ 3 ಬಣ್ಣಗಳುಳ್ಳ ನಿನ್ನ ಕಣ್ಣುಗಳು ಪ್ರಳಯದಲ್ಲಿ ಲಯರಾದ ಬ್ರಹ್ಮ, ವಿಷ್ಣು, ರುದ್ರರನ್ನು ಪುನಃ ಸೃಷ್ಟಿಸಲು ರಜಸ್ಸು, ಸತ್ವ, ತಮಸ್ಸು ಎಂಬ 3 ಗುಣಗಳನ್ನು ಧರಿಸಿರುವವೋ ಎಂಬಂತೆ ವಿರಾಜಿಸುತ್ತಿವೆ. ಪವಿತ್ರೀಕರ್ತುಂ ನಃ ಪಶುಪತಿ ಪರಾಧೀನ ಹೃದಯೇ ದಯಾಮಿತ್ರೈರ್ನೇತ್ರೈಃ ಅರುಣಧವಲಶ್ಯಾಮರುಚಿಭಿಃ ನ ದಶೋಣೋ ಗಂಗಾ ತಪನತನಯೇತಿ ಧ್ರುವಮಮುಂ ತ್ರಯಾಣಾಂ ತೀರ್ಥಾನಾಂ ಉಪನಯಸಿ ಸಂಭೇದಮನಘಂ. ಪಶುಪತಿಯಲ್ಲಿ ಆಸಕ್ತವಾದ ಮನಸ್ಸುಳ್ಳವಳೆ, ದಯಾರ್ದ್ರವಾದ ಮತ್ತು ಕೆಂಪು, ಬಿಳುಪು, ಕಪ್ಪು ಎಂಬ ಬಣ್ಣಗಳ ಕಾಂತಿಗಳನ್ನು ತೆಳೆದಿರುವ ಕಣ್ಣುಗಳಿಂದ ಶೋಣ, ಗಂಗೆ, ಯಮುನೆ ಎಂಬ 3 ತೀರ್ಥಗಳ ಶುದ್ಧ ಸಂಗಮವನ್ನು ನಮ್ಮನ್ನು ಪವಿತ್ರ ಮಾಡುವುದಕ್ಕಾಗಿ ತಂದಿರುವೆ. ಇದು ಸತ್ಯ. ನಿಮೇಷೋನ್ಮೇಷಾಭ್ಯಾಂ ಪ್ರಲಯಮುದಯಂ ಯಾತಿ ಜಗತಿ ತವೇತ್ಯಾಹುಃ ಸಂತೋ ಧರಣಿಧರ ರಾಜನ್ಯತನಯೇ ತದುನ್ಮೇಷಾಜ್ಜಾತಂ ಜಗದಿದಮಶೇಷಂ ಪ್ರಲಯತಃ ಪರಿತ್ರಾತುಂ ಶಂಕೆ ಪರಿಹೃತ ನಿಮೇಷಾಸ್ತವ ದೃಶಃ. ಪರ್ವತ ರಾಜಕುಮಾರಿ, ನಿನ್ನ ಕಣ್ಣು ಮುಚ್ಚಿ ತೆರೆಯುವಿಕೆಗಳಿಂದ ಜಗತ್ತು ಪ್ರಳಯವನ್ನೂ ಉತ್ಪತ್ತಿಯನ್ನೂ ಹೊಂದುತ್ತದೆ ಎಂದು ವ್ಯಾಸರೇ ಮೊದಲಾದ ಸಂತರು ಹೇಳಿರುತ್ತಾರೆ. ಆದುದರಿಂದ ನಿನ್ನ ಕಣ್ಣು ತೆರೆಯುವಿಕೆಗಳಿಂದ ಉತ್ಪನ್ನವಾದ ಸರ್ವ ಜಗತ್ತನ್ನೂ ಪ್ರಳಯದಿಂದ ಕಾಪಾಡುವುದಕ್ಕೋಸ್ಕರ ನಿನ್ನ ಕಣ್ಣುಗಳು ಯಾವಾಗಲೂ ತೆರೆದಿವೆ ಎಂದು ನಾನು ಊಹಿಸುತ್ತೇನೆ.